बेळगाव तालुक्यातील शेतकरी हे सगळे एकजुटीनं रिंग रोडच्या विरोधात आणि बेळगाव धारवाड रेल्वे लाईनची नंदेळी केकोप या गावात जाते त्याच्या विरोधात एक इंचही जमीन देणार नाही या निर्धारानं हा मोर्चा काढत आहेत. खरोखर सरकारचं डोकं ठिकाणावर आहे का अशी म्हणायची वेळ आज आलेली आहे. एका बाजूनं आसमानी संकट आणि दुसऱ्या बाजूनं हे सरकारचं सुलतानी संकट अशा प्रकारच्या संकटामध्ये शेतकरी सापडलेला आहे आणि या रिंग रोडच्या अडचणीतून मार्ग काढण्यासाठी सरकार दरबारी आपलं दुखणं मांडावं या हेतूने एवढ्या मोठ्या प्रमाणामध्ये शेतकरी इथे यायला लागले. आज या ज्या ठिकाणाहून रिंग रोड जातोय ती तीन तीन पिकं घ्यायची जमीन आहे. त्या ठिकाणी पावसाळ्यामध्ये भात किंवा ऊस, उन्हाळ्यामध्ये भाजीपाला, बटाटे, फ्लावर, कोबी, मिरची अशा प्रकारची पिकं घेतली जातात. आणि हे सांगण्यासाठी 13 ऑक्टोबरला ज्या वेळेला सरकारनं नोटिफिकेशन हिंदू या पेपरमध्ये डिक्लेअर केलं त्याच्यानंतर लगेच 15-16 तारखेला आम्ही या सगळ्या एरियाचं ड्रोननं शूटिंग केलेलं आहे. त्याची CD आणि तिथले फोटो हे आम्ही सरकारला देणार आहोत. ज्या वेळेला आम्ही अधिकाऱ्यांना भेटलो त्यावेळेला त्यांनी सांगितलं की बेळगावचा ट्रॅफिकचा प्रॉब्लेम हा सोडवण्यासाठी हा रिंग रोड करायला लागलोय. आमचा त्यांना एकच विचारणा आहे की रिंग रोड केल्यानंतर ट्रॅफिकचा प्रॉब्लेम सॉल्व्ह होतं का. जे सध्या उपस्थित रस्ते आहेत, उपलब्ध रस्ते आहेत, म्हणजे नॅशनल हायवे पासून KLE मेडिकल कॉलेज, रामदेव हॉटेल, तिथनं चन्नम्मा सर्कल, परत कॉलेज रोड व्हाया कॅम्प गोपते सर्कल ते काँग्रेस रोडवरून थर्ड गेटपर्यंत अशा प्रकारचा फ्लायओव्हर केला, किंवा दुसरा फ्लायओव्हर गांधीनगर संकम हॉटेल RTO सर्कल चन्नम्मा सर्कल पासून सरळ गांधी पुतळा इथपर्यंत जर फ्लायओव्हर केला तर सगळी ट्रॅफिक कंट्रोल होते. आणि मोठमोठ्या सिटीमध्ये अशा प्रकारचे 50-50, 60-60 किलोमीटर फ्लायओव्हर केलेले आहेत. ते अशा प्रकारची शेतकऱ्याची जमीन घेऊन तुम्ही जर रिंग रोड करून बेळगावचा ट्रॅफिकचा प्रॉब्लेम सॉल्व्ह करून म्हणत असाल तर ते आम्ही कदापि होऊ देणार नाही. या जिद्दीनं आता शेतकरी हा निर्धारणं उतरलेला आहे तेव्हा अशा प्रकारचं हे प्रपोजल लवकरात लवकर रिंग रोडचं सुद्धा रेल्वे लाईनचं सुद्धा कॅन्सल करावं. आणखी एक गोष्ट, रिंग रोडच्या सुरुवातीच्या टोकाला म्हणजे बेन्नाळी रोड होणग्याजवळ त्या ठिकाणी 100 एकरचं ट्रक टर्मिनल करण्यासाठी पिकाऊ जमीन घेणार आहेत. आमचं त्यांना म्हणणं आहे बुकरामट्टीच्या पलीकडं जी माळ जमीन आहे तिथं करणार तुम्ही ट्रक टर्मिनल, आमचं काही म्हणणं नाही. अशा प्रकारे शेतकऱ्याच्या विरोधात जाऊन जर हा विकास करणार असाल तर आम्ही आम्हाला ते मान्य नाही. आणि त्या दृष्टीनं शेतकरी हा निर्धारण हा हे प्रपोजल रेल्वे लाईनचं असू दे, रिंग रोडचं असू दे, हाणून पाडल्याशिवाय गप्प राहणार नाही हे आजच्या मोर्चाने आम्हाला दाखवायचं. ಕರ್ನಾಟಕ ರಾಜ್ಯ ಸರ್ಕಾರವು ಈ ಬೆಳಗಾವಿ ನಗರದಲ್ಲಿ ರಿಂಗ್ ರೋಡ್ ಅಂತ ಹೇಳಿಬಿಟ್ಟು ರೈತರ ಸಾಕಷ್ಟು ಫಲವತ್ತಾದ ಭೂಮಿಯನ್ನು ಸುಮಾರು 100 ಎಕರೆಗಳಿಗೆ ಹೆಚ್ಚಿನ ಭೂಮಿಯನ್ನು ಲ್ಯಾಂಡ್ ಎಕ್ವಿಜಿಷನ್ ಅಂತ ಹೇಳಿಬಿಟ್ಟು ನೋಟಿಫಿಕೇಶನ್ ಮಾಡಿದ್ದಾರೆ. ಸರಿಯಾಗಿ ಯಾವುದೇ ರೀತಿಯಿಂದ ಸೂಕ್ತವಾಗಿ ಸರ್ವೆ ಮಾಡಿಲ್ಲ, ಅದನ್ನು ಯಾಕೆ ಏನು ಮಾಡಿದ್ದಾರೆ. ಇದರಲ್ಲಿ ಒಂದು ದೊಡ್ಡ ಹುನ್ನಾರು ಇದೆ, ಇದರಲ್ಲಿ ರೈತರ ಫಲವತ್ತಾದ ಜಮೀನನ್ನು ಎಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮದಾಗಿಷ್ಟು ಸಾಕಷ್ಟು ಭೂಮಿಗಳನ್ನು ರೈತರಿಂದ ಈಗಾಗಲೇ ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡಿದ್ದಾರೆ. ಅದೇ ತರನಾಗಿ ರೈತರನ್ನ ಇಲ್ಲಿಂದ ಓಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಕರ್ನಾಟಕ ಸರ್ಕಾರವು ಈ ರೈತರಿಗೆ ಯಾವುದೇ ರೀತಿಯಿಂದ ನೀರಾವರಿ ಸೌಲಭ್ಯವನ್ನು ಕೊಟ್ಟಿರೋಂಗಿಲ್ಲ, ಏನೇನು ಮಾಡಿರೋಂಗಿಲ್ಲ. ಆದರೂ ನೈಸರ್ಗಿಕವಾಗಿ ಮಳೆ ಆಧಾರಿತವಾಗಿ ಸಾಕಷ್ಟು 2 ಬೆಳೆಗಳನ್ನು ಬೆಳೀತಾರೆ. ಅದಕ್ಕಾಗಿ ಇವತ್ತಿನ ದಿವಸ ಸರ್ಕಾರವು ಯಾವುದೇ ರೀತಿಯಿಂದ ಈ ಭೂ ಲ್ಯಾಂಡ್ ಎಕ್ವಿಜಿಷನ್ ಏನು ಮಾಡ್ತಾ ಇದ್ದಾರೆ, ರೈತರ ಭೂಮಿಯನ್ನು ಕಸಿದುಕೊಳ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಈ ನೋಟಿಫಿಕೇಶನ್ ರದ್ದುಗೊಳಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಈ ಚಳಿಗಾಲದ ಅಧಿವೇಶನಗಳನ್ನ ಏನು ಬೆಳಗಾವಿಯಲ್ಲಿ ನಡೆಸ್ತಾರಲ್ಲ ಅದನ್ನು ಅವ್ರು ಹೇಗೆ ನಡೆಸ್ತಾರೆ ಅಂತ ನೋಡ್ಕೊಳ್ತಕ್ಕಂಥ ಒಂದು ಸರ್ಕಾರಕ್ಕೆ ಸವಾಲನ್ನು ಇವತ್ತಿನ ಈ ಬೆಳಗಾವಿ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ವಿಷಯವನ್ನು ತಮ್ಮಂದು ಹೇಳ್ತೇನೆ. ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಸೂಕ್ತವಾಗಿ ತಾವು ಪತ್ರಿಕಾಕರ್ತರು ತಿಳಿಸ್ಬೇಕಂಥೇಳಿ ಮನವಿ ಮಾಡಿಕೊಂಡು ಇವತ್ತಿನ ಈ ರೈತರ ಹೋರಾಟವು ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
कांग्रेस रोड आणि थर्ड गेट अशा प्रकारचा 12 किलोमीटरचा जर आपण हा फ्लायओव्हर केला तर खालीनु वाहतूक सुरू होते, वरुणी वाहतूक सुरू होते, अशा प्रकारचा प्रस्ताव सुद्धा आज आम्ही त्यांना देणार आहोत। परंतु माझ्या मनात एक शंका आहे, यांना खरोखर रिंग रोड हा ट्रॅफिकसाठी पाहिजे का पुढे वेगवेगळ्या संस्थातर्फे जमीन हडप करण्यासाठी पाहिजे? कारण बुडा केएलडीबी कर्नाटका हाउसिंग बोर्ड एकदा रिंग रोड जर झाला तर त्यानंतर अशा प्रकारचे प्रस्ताव पुढे आणतात आणि शेतकऱ्याच्या जमिनी हडप करतात। तुम्हाला अनुभव आहे, 7-8 महिन्यापूर्वी या बुडाचं आपलं क्षेत्र हे 28 गावं वाढवून दिली। पूर्वी जे हिंडलग्यापर्यंत होतं ते आता बाचीपर्यंत झालंय, इकडे येळूरपर्यंत झालंय, इकडे कडोलीपर्यंत झालंय, इकडे सांबऱ्याच्या पुढे झालंय। मग अशा प्रकारे त्या रिंग रोडच्या आतील जमीन जर त्याने हडप करणार असतील आणि हा रिंग रोड त्याच्यासाठी असेल तर आम्ही तो कधीही होऊ देणार नाही। हाच निर्णय आपल्याला करायचा आहे। ರೈತರನ್ನ ಸರ್ಕಾರ ಇವತ್ತು ಗಮನಿಸ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡಿ ನಾನು ಸರ್ಕಾರಕ್ಕ ಒಂದು ರೈತರ ಬಗ್ಗೆ ಇದ್ದಂತ ನಿರ್ಲಕ್ಷ್ಯ ಧೋರಣೆಯನ್ನ ರೈತರ ಬಗ್ಗೆ ಇದ್ದಂತ ಒಂದು ಬಲತಾಯಿ ಧೋರಣೆಯನ್ನ ಇವತ್ತು ನಾವು ರೈತರಲ್ಲ ಒಂದೇದೇವ ಅನ್ನುವಂತ ಶಕ್ತಿಯನ್ನ ಇವತ್ತು ನೀವೆಲ್ಲ ತೋರಿಸ್ಕೊಡ್ತೀರ ಅಂತ ಮಾತ್ರ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ ನಾನು। ಸರ್ಕಾರ ಅಭಿವೃದ್ಧಿ ಮಾಡಲಿಕ್ಕೆ ನಮ್ದು ಯಾವುದೇ ರೀತಿ ವಿರೋಧ ಇಲ್ಲ, ಆದರೆ ರೈತರ ಭೂಮಿಯನ್ನ ಫಲವತ್ತಾದ ಭೂಮಿಯನ್ನ ತಗೋತಾರಕ್ಕೆ ನಮ್ಗೆ ಸಂಪೂರ್ಣವಾಗಿ ವಿರೋಧ ಇದೆ। ಇವತ್ತು ಬೆಳಗಾವಿಯಲ್ಲಿ ರಿಂಗ್ ರಸ್ತೆಯನ್ನ ಮಾಡುವಂತ ಅವಶ್ಯಕತೆ ನಮಗಿಲ್ಲ। ಬೆಳಗಾವಿ ಅಂತ ಬೆಂಗಳೂರು ಬಾಂಬೆ ಅಂತ ಮೆಟ್ರೋ ಸಿಟಿ ಅಲ್ಲ, ಅತಿಯಾಗಿ ತುಂಬ ತುಳುತ್ತ ನಗರ ಪ್ರದೇಶದ ಟ್ರಾಫಿಕ್ ಜಾಮ್ ಆಗ್ತಾ ಇಲ್ಲ। ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಬಹುದು, ಎರಡು ಫ್ಲೋರ್ ಮೂರು ಫ್ಲೋರ್ ಆಗಿ ರಸ್ತೆಗಳನ್ನ ಕಾಮಗಾರಿ ಮಾಡುವ ಮುಖಾಂತರ ಫ್ಲೈಓವರ್ ಮಾಡಿ ರಸ್ತೆನ ಮುಂದೆ ಅಭಿವೃದ್ಧಿ ಮಾಡಿಕೊಂಡು ಸಾಕಷ್ಟು ಉದಾಹರಣೆಯನ್ನು ಕೊಡಬಹುದು। ಇವತ್ತು ಅಭಿವೃದ್ಧಿಯ ನೆಪದಲ್ಲಿ ಸುಮಾರು ಬೆಳಗಾವಿಯ ರಿಂಗ್ ರಸ್ತೆಗೆ 1300 ಎಕರೆ ಜಮೀನನ್ನ ನೀವು ಸ್ವಾಧೀನ ಮಾಡಿಸ್ಕೊಳಕ್ ಹೋಗ್ತಾ ಇದ್ದಾರೆ, ಇದಕ್ಕೆ ನಮ್ಮದೆಲ್ಲ ವಿರೋಧ ಐತೆ ಅಂತ ಹೇಳಕ್ ನಾವು ಬಂದೀವಿ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ ನಾನು। ಈಗಾಗಲೇ ಹಲಗಾ ಮಚ್ಚೆ ರಸ್ತೆ ಮಾಡುವಂತ ಅವಶ್ಯಕತೆ ಇರಲಿಲ್ಲ, ರೈತರ ಮೇಲೆ ದೌರ್ಜನ್ಯ ಮಾಡಿ ಹೊಲವನ್ನ ನೀವು ಸಾಧನೆ ಪಡಿಸ್ಕೊಂಡ್ರಿ, ಮಣ್ಣಿನ ನ್ಯಾಯಾಲಯದ ಕೂಡ ರೈತರ ಪರವಾಗಿ ನ್ಯಾಯ ಆಗಿದೆ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ ನಾನು। ಶುಗರ್ ಕೇನ್ ಪ್ಯಾಡಿ ವೆಜಿಟೇಬಲ್ ಆಲ್ ದಿಸ್ ಸ್ಟಫ್, ಸೊ ಮೈ ರಿಕ್ವೆಸ್ಟ್ ಥ್ರೂ ದಿಸ್ ಆಲ್ ಫಾರ್ಮರ್ಸ್ ಆಫ್ ಬೆಲ್ಗಾಮ್ ತಾಲೂಕಾ ದಟ್ ಯು ಶುಡ್ ಕ್ಯಾನ್ಸಲ್ ಆಲ್ ದಿಸ್ ಥ್ರೀ ಪ್ರೊಜೆಕ್ಟ್ ದೆನ್ ದಟ್ ವಿಲ್ ಬಿ ಗುಡ್ ಫಾರ್ ಅವರ್ ಫಾರ್ಮರ್ಸ್। ಸೊ ಐ ಆಮ್ ರಿಕ್ವೆಸ್ಟಿಂಗ್ ಯು ಅಂಡ್ ಹಿಯರ್ ಫಾರ್ ದ ರಿಂಗ್ ರೋಡ್ ವಿ ಆರ್ ಅಟ್ಯಾಚ್ ದ ಪ್ಲಾನ್ ಆಫ್ ಫ್ಲೈಓವರ್ ಅಂಡ್ ಅಗೇನ್ ದಿಸ್ ಸಿಡಿ ಆಫ್ ದ ಪ್ರೆಸೆಂಟ್ ಕ್ರಾಪ್ ಅಂಡ್ ಫೋಟೋಸ್ ಆಫ್ ದ ಪ್ರೆಸೆಂಟ್ ಕ್ರಾಪ್। ತಮ್ಮ ಐಕಾ ಎಲ್ಲರಿಗೂ ನಮಸ್ಕಾರ। ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ತಾವು ಈಗ ತಾವು ಒಂದು ರಿಕ್ವೆಸ್ಟ್ ಅನ್ನ ಕೊಟ್ಟಿದ್ದೀರಿ ಡೈರೆಕ್ಷನ್ ಟು ನ್ಯಾಷನಲ್ ಹೈವೇಸ್ ಫೋರೆ ಮತ್ತು ರಿಂಗ್ ರೋಡ್ ಅಥಾರಿಟಿ ಟು ಡ್ರಾಪ್ ಪ್ರಪೋಸ್ಡ್ ಅಕ್ವಿಸಿಷನ್ ಆಫ್ ಅಗ್ರಿಕಲ್ಚರಲ್ ಲ್ಯಾಂಡ್ ಅಂತ। ಸೊ ಇದನ್ನು ಎರಡು, ಒಂದು ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ಇದೆ, ಇನ್ನೊಂದು ಧಾರವಾಡ ಬೆಳಗಾವಿ ರೈಲ್ವೆ ಲೈನ್ ಇದೆ, ಒಂದು ರೈಲ್ವೆ ಲೈನ್ ಇದೆ। ಸೊ ಒಂದು ಈಗಾಗಲೇ ಎರಡು ಐ ಥಿಂಕ್ ಆನ್ಗೋಯಿಂಗ್ ಪ್ರಾಜೆಕ್ಟ್ ಇದೆ, ಬಟ್ ಇದು ಎರಡು ನ್ಯಾಷನಲ್ ಹೈವೇ ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಪ್ರಾಜೆಕ್ಟ್ ಇರೋದ್ರಿಂದ ಆಮೇಲೆ ಇವೆರಡು ನ್ಯಾಷನಲ್ ಇಂಪಾರ್ಟೆನ್ಸ್ ಪ್ರಾಜೆಕ್ಟ್ ಇದೆ, ಇಬ್ಬರು ನ್ಯಾಷನಲ್ ಹೈವೇ ಮತ್ತು ರೈಲ್ವೆ ಇಬ್ಬರಿಗೂ ನಾವು ಕರೆದು ಬಿಟ್ಟು ವಿ ವಿಲ್ ಡಿಸ್ಕಸ್ ವಿತ್ ದೆಮ್ ಇದನ್ನು ಮಾಡಿ। ಸೊ ಏನು ರೈತರಿಗೆ ಬೆಸ್ಟ್ ಪಾಸಿಬಲ್ ಏನು ಸೊಲ್ಯೂಷನ್ ಇದೆ
ಬೆಸ್ಟ್ ಕಂಪೆನ್ಸೇಷನ್ ಮತ್ತು ಬೆಸ್ಟ್ ಪಾಸಿಬಲ್ ಸೊಲ್ಯೂಷನ್ ಏನಿದೆ, ಯಾಕಂದರೆ ನಾನು ಒಬ್ಬನೇ ಏನು ಅಶ್ಯೂರೆನ್ಸ್ ಕೊಡೋಕ್ಕೆ ಬರಲ್ಲ. ವಿತ್ ನ್ಯಾಷನಲ್ ಹೈವೇ ರೈಲ್ವೆ ಜೊತೆಗೆ ಜಾಯಿಂಟ್ ಡಿಸ್ಕಷನ್ ಮಾಡಿಬಿಟ್ಟು ಅದೇ ನ್ಯಾಷನಲ್ ಹೈವೇಸ್ ಹಲ್ಗಾ ಮತ್ತು ಬೈಪಾಸ್ ಕೂಡ ಅದನ್ನು ನ್ಯಾಷನಲ್ ಹೈವೇಸ್ ಮಾಡ್ತಾರೋದನ್ನ ನ್ಯಾಷನಲ್ ಹೈವೇಸು ಮತ್ತು ರೈಲ್ವೇಸ್ ಅವ್ರ ಜೊತೆ ಸಮಗ್ರವಾಗಿ ನಾವು ಚರ್ಚೆ ಮಾಡಿಬಿಟ್ಟು ಏನೇನು ತಮ್ಮದು ಇದರಲ್ಲಿ ಡಿಮಾಂಡ್ಸ್ ಇದೆ ಅದರ ಬಗ್ಗೆ ಚರ್ಚೆ ಮಾಡಿ ತಮಗೆ ಅನುಕೂಲ ಆಗೋ ಥರ ನಾವು ಇದನ್ನು ಮಾಡ್ತೀವಿ.